ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಈ ಮಿನಿ ಝೂನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲೇ ಇದೆ ನೋಡಿ ಇಲ್ಲಿ ಮೋಸ್ಟ್ಲಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಆಕ್ಟಿವ್ ಕನ್ನಡಿಗ ಯೂಟ್ಯೂಬ್ ಚಾನಲ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಆಕ್ಟಿವ್ ಕನ್ನಡಿಗ. ಚಾನಲ್ನ ವಿಡಿಯೋ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವಿವತ್ತು ಇದ್ದೀವಿ ದೇವರಾಯನ ದುರ್ಗದಲ್ಲಿ. ದೇವರಾಯನ ದುರ್ಗದಲ್ಲಿ ಯಾವ್ಯಾವ ವ್ಯೂ ಪಾಯಿಂಟ್ ಇದೆ, ಯಾವ್ಯಾವ ಸ್ಥಳ ಇದೆ ಎಲ್ಲನೂ ವಿಡಿಯೋ ಮಾಡೋಣ. ಬನ್ನಿ ವ್ಲಾಗ್ನ ಮುಂದುವರ್ಸೋಣ. ನಾನು ಪಕ್ಕಾ ಲೋಕಲ್, ನಾನು ಟ್ರಿಕ್ ಮಾಡಬೇಕು. ಸೊ ಗಾಯ್ಸ್, ದೇವರನ ದುರ್ಗದಲ್ಲಿರೋ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಬನ್ನಿ ದೇವ್ರನ್ನ ದರ್ಶನ ಮಾಡಿ. ನಿಮಗೂ ಸಾಧ್ಯವಾದರೆ ಆ ವಿಷಲ್ಸ್ನ ಇದರಲ್ಲಿ ಹಾಕೋ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋ. ಸೊ ಗಾಯ್ಸ್, ಫೈನಲಿ ದರ್ಶನ ಎಲ್ಲ ಮುಗೀತು. ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಎಲ್ಲ ಆಯಿತು. ಬನ್ನಿ ಈ ದೇವರಾಯನ ದುರ್ಗದಲ್ಲಿ ಯಾವ್ಯಾವ ಸ್ಥಳ ಇದೆ, ಯಾವ್ಯಾವ ವ್ಯೂ ಪಾಯಿಂಟ್ ಇದೆ ಎಲ್ಲವನ್ನು ನೋಡೋಣ. ಬನ್ನಿ ವ್ಲಾಗ್ನ ಮುಂದುವರ್ಸೋಣ. ಸೊ ಗಾಯ್ಸ್, ಮಸ್ತಾಗಿತ್ತು ಇದು ವ್ಯೂ ಪಾಯಿಂಟ್ ಮಾತ್ರ. ಇನ್ನು ದೇವರಾಯನ ದುರ್ಗದಲ್ಲಿ ಒಳ್ಳೊಳ್ಳೆ ಸ್ಥಳಗಳಿದ್ದಾವೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡ್ತಾನೆ ಇರಿ, ಆ ವಿಡಿಯೋ ನಿಮಗೆ ತೋರಿಸ್ತೀನಿ. ಬನ್ನಿ ಮುಂದುವರ್ಸ. ಗಾಯ್ಸ್, ನಾವಿದ್ದೀವಿ ನಾಮದ ಚಿಲುಮೆಯಲ್ಲಿ. ಯಾಕೆ ಇದನ್ನು ನಾಮದ ಚಿಲುಮೆ ಅಂತಾರೆ, ಈ ಸ್ಥಳದ ಮಹತ್ವ ಏನು, ಈ ಸ್ಥಳದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಬನ್ನಿ. ಸೊ ಗಾಯ್ಸ್, ಆ ನಾಮದ ಚಿಲುಮೆ ದರ್ಶನ ಎಲ್ಲ ಆಯಿತು, ಅದ್ರ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇಲ್ಲೇ ಪಕ್ಕದಲ್ಲಿ ಒಂದು ಹೊಂಡ ಇದೆ, ಹೊಂಡದಲ್ಲಿ ಮೊಸಳೆಗಳಿದ್ದಾವೆ. ನೋಡಿ ಇಲ್ಲಿ ಮೊಸಳೆ ಹೇಗಿದೆ ಅಂತ. ಆದರೆ ಇದು ಯಾವುದು ಒರಿಜಿನಲ್ ಮೊಸಳೆ ಅಲ್ಲ, ಎಲ್ಲ ಪ್ಲಾಸ್ಟಿಕ್. ಸೊ ಗಾಯ್ಸ್, ಇಲ್ಲಿ ನಾಮದ ಚಿಲುಮೆ ಹತ್ರ ಪಾರ್ಕ್ ಎಲ್ಲ ಮಾಡಿ ಮಿನಿ ಝೂನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಈ ಕೋತಿ ಜಿಂಕೆ ಎಲ್ಲ ಪಾರ್ಕಲ್ಲಿ ಸಕ್ಕದಾಗಿ ಬಿಟ್ಬಿಟ್ಟಿದ್ದಾರೆ. ಕೋತಿನ ಬಿಟ್ಟಿಲ್ಲ, ಜಿಂಕೆ ಬಿಟ್ಟಿರೋದು. ಕೋತಿ ಅದಾಗ ತಾನೇ ಬಂದಿರೋದು, ಈ ಜಿಂಕೆಗಳನ್ನೆಲ್ಲ ಬಿಟ್ಟಿರೋದೆ ನಿಮಗೆ. ಸೊ ಗಾಯ್ಸ್, ಇವತ್ತು ದೇವರಾಯನ ದುರ್ಗ ಮತ್ತು ನಾಮದ ಚಿಲುಮೆ ಎಲ್ಲ ಸುತ್ತಡೀತಾ ಇತ್ತು. ಮಿನಿ ಝೂ ಮತ್ತು ನಾಮದ ಚಿಲುಮೆಯಲ್ಲಿ ನೀರು ಯಾವಾಗಲೂ ಬರ್ತಾನೆ ಇರುತ್ತೆ. ಬೇಸಿಗೆಗಾಲ, ಚಳಿಗಾಲ ಯಾವುದೂ ಇಲ್ಲ, ಎನಿ ಟೈಮ್ ಬರ್ತಾನೆ ಇರುತ್ತೆ ಅಂತೆ ನೀರು. ಇವಾಗಲೂ ನೀರು ಬರ್ತಿದೆ ಅಲ್ಲಿ. ಅದನ್ನೆಲ್ಲ ನೋಡಿ ಸಖತ್ ಇಷ್ಟ ಆಯ್ತು ಇವತ್ತು. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತ ಈ ವ್ಲಾಗ್ನ ಇವತ್ತು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗೋವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಗಾಯ್ಸ್.